Welcome to Hiremath Classes. Dear students, today we are going to discuss about the 10th English 3.5, the Alchemy of Nature, reading and explanation. So, I will read with showing to the text. Okay, I will read the whole text with showing you. Okay, I will show you. The alchemy of nature to see a world in a grain of sand and a heaven in a wild flower. Hold infinity in the palm of your hand and eternity in an hour. This prose is written by William Blake. We instinctively turn to outdoor activities and nature as a way of relaxing and enhancing our well-being. Nature soothes and nurtures. Nature fulfills and motivates. Nature whispers and commands. Are you listening? When I do, it leaves me in complete awe. We have a hibiscus plant in our garden. Every fortnight, a flower blooms on it, big, bright, and tender. Though the day it smiles with the sun and dances with the wind, but as evening approaches, it starts wilting. The morning after, it withers completely, and by evening, it falls and becomes one with the earth again. The flower comes to life only for a day, yet it does so in full splendor. What if we too lived our life, however short, to its fullest? We went to a rocky beach and saw the spread of the majestic ocean and the rocks alongside curved, sculptured and shaped by the water. Water is so gentle, rock so hard, yet as the water flows over it every day for years, the rock gives in. It takes the shapes that the water commands. Our problems are so colossal and we are so small, yet if we persist, we saw small bits of grass peeping through the small cracks in a concrete pavement. It left us thinking, however impossible things may look, there is always an opening. We saw a tree bare of all leaves in the cold winter months. We thought its chapter was over, but 3 months passed. Spring set in, and the tree was back to its green majesty once again, full of leaves, flower, birds, and life. What if we too had the conviction that however difficult things are right now, it will not remain so forever. Remember this two small paws. We saw an army of ants lugging a fly which was at least 10 times the ant size. The ants organized themselves around the fly, lifted it on frail feelers, and carried it to quite a distance. Their teamwork and perseverance were impressive. What if we too are consistent, organized, focused? Spider webs are delicate yet very strong. A rainbow colors the entire sky. Oysters take in a grain of sand. They open up with a pearl. Innumerable stars shine across the infinite sky. Clouds take new shapes with every passing moment. The wind makes a tree dance with the unhindered passion. Water without hint of ego changes its forms according to the dictate of the sun and the wind. When we see caterpillar turn into a butterfly, a flower turn into a fruit, we experience the alchemy of nature. We touch it and become gold ourselves. And this prose is written by Raksha Bhardia. Okay. ಪ್ರಿಯ ವಿದ್ಯಾರ್ಥಿಗಳೇ, ಇಲ್ಲಿ ದ ಅಲ್ಕಮಿ ಆಫ್ ನೇಚರ್, ಇಲ್ಲಿ ಹತ್ತನೆಯ ಇಂಗ್ಲಿಷದಲ್ಲಿ 3.5 ದ ಅಲ್ಕಮಿ ಆಫ್ ನೇಚರ್ದಲ್ಲಿ ಏನಂದ್ರೆ ಒಂದು ನಿಸರ್ಗದ ರಸವಿದ್ಯೆ ಅಂತಕ್ಕಂತಹ ಒಂದು ಪಾಠವನ್ನು ಇಲ್ಲಿ ರಕ್ಷಾ ಭಾರ್ಡಿ ಅವರು ಬಹಳ ಸೊಗಸಾಗಿ ಉಲ್ಲೇಖಿಸಿದ್ದಾರೆ. ಅದಕ್ಕಿಂತ ಪೂರ್ವದಲ್ಲಿ ಅವರು ವಿಲಿಯಂ ಬ್ಲೇಕೆ ಅಂತಕ್ಕಂಥವ್ರು ಒಂದು ಪ್ರೋಹರ್ಬ್ ಅಂದ್ರೆ ಗಾದೆ ಮಾತು ಬರೆದಿದೆ, ಟು ಸಿ ಎ ವರ್ಲ್ಡ್ ಇನ್ ಎ ಗ್ರೇನ್ ಆಫ್ ಸ್ಯಾಂಡ್, ಅಂದ್ರೆ ಒಂದು ಉಸುಕಿನಲ್ಲಿ ಒಂದು ಜಗತ್ತಿನ ದರ್ಶನ ಆಗ್ತದೆ ಅಂತಕ್ಕಂಥದ್ದು. ಆ್ಯಂಡ್ ಹೆವನ್ ಇನ್ ಎ ವೈಲ್ಡ್ ಫ್ಲವರ್, ಇನ್ನು ಒಂದು ಹೂವಿನಲ್ಲಿ ಸ್ವರ್ಗದ ಒಂದು ಅರಿವು ನಮ್ಗೆ ಆಗ್ತದೆ ಅಂತಕ್ಕಂಥದ್ದು. ಹೋಲ್ಡ್ ಇನ್ಫಿನಿಟಿ ಇನ್ ದ ಪಾಮ್ ಆಫ್ ಯುವರ್ ಹ್ಯಾಂಡ್ ಆ್ಯಂಡ್ ಎಟರ್ನಿಟಿ ಇನ್ ಆ್ಯನ್ ಹವರ್. ನೋಡಿ, ಇಲ್ಲಿ ನಮ್ಮ ಹಸ್ತದಲ್ಲಿ ಇರ್ತಕ್ಕಂಥದ್ದು, ಇಲ್ಲಿ ಹಸ್ತದಲ್ಲಿ ಅನೇಕ ವಿಚಾರಗಳು ಇರ್ತವೆ ಅಂತಕ್ಕಂಥದ್ದು ಇಲ್ಲಿ ವಿಲಿಯಂ ಬ್ಲೇಕೆ ಬಹಳ ಸೊಗಸಾಗಿ ಉಲ್ಲೇಖಿಸಿದ್ದಾರೆ. ಇನ್ನು
ರಕ್ಷಾ ಭಾಡಿ ಅಂತಕ್ಕಂಥವ್ರು ನಿಸರ್ಗದ ಅನೇಕ ಸಂಗತಿಗಳು ಇಲ್ಲಿ ಉಲ್ಲೇಖಿಸಿದ್ದಾರೆ. ಅಂದ್ರೆ ಒಂದು ಹಿಬಸ್ಕಸ್ ಅಂತಕ್ಕಂಥ ಒಂದು ಪ್ಲಾಂಟ್ ಅಂದ್ರೆ ಒಂದು ಸಸಿ ಅದೇನಿರ್ತಪ್ಪ ತಿಳ್ಕೊಂಡು ಕೇಳಿದ್ರೆ ಒಂದೇ ದಿವಸದಲ್ಲಿ ಒಂದು ಹೂವು ಅರಳಿ ಸೊಗಸಾಗಿ ಒಂದೇ ದಿವಸದಲ್ಲಿ ಬಾಳೆ ಅದು ಮರು ದಿವಸ ಬಾಡಿ ಹೋಗುತ್ತದೆ. ಒಂದೇ ದಿವಸ ಇದ್ರೂ ಕೂಡ ಬಹಳಷ್ಟು ಸೊಗಸಾಗಿ ನಗುತ್ತಾ ಬಾಳುವಂತಹ ಒಂದು ರೀತಿ ನಮಗಿಲ್ಲಿ ರಕ್ಷಾ ಭಾಡಿ ಅವರು ಬಹಳ ಸೊಗಸಾಗಿ ಉಲ್ಲೇಖಿಸಿದ್ದಾರೆ. ಅಂದರೆ ಇನ್ನು ಎರಡನೆಯ ಪ್ಯಾರಾಗ್ರಾಫ್ದಲ್ಲಿ ಒಂದು ರಾಕ್ ಅಂದ್ರೆ ಬಂಡೆಗಲ್ಲು ಅನೇಕ ವರ್ಷಗಳವರೆಗೆ ಆ ನೀರು ಅದರ ಮೇಲೆ ಹಾಯ್ದು ಆ ಬಂಡೆಗಲ್ಲಿನ ಆಕಾರವನ್ನು ಬದಲಿಸ್ತದೆ ಅಂತಕ್ಕಂಥದ್ದು ವಿಚಾರವನ್ನು ಇಲ್ಲಿ ಬಹಳಷ್ಟು ಸೊಗಸಾಗಿ ವ್ಯಕ್ತಪಡಿಸಿದ್ದಾರೆ. ಇನ್ನು ಅದೇ ರೀತಿಯಾಗಿ ಮನುಷ್ಯನಿಗೂ ಕೂಡ ಅನೇಕ ಸಮಸ್ಯೆಗಳು, ದೊಡ್ಡ ಸಮಸ್ಯೆಗಳು, ಬಂಡೆಗಲ್ಲಿನಂತಹ ಸಮಸ್ಯೆಗಳು ಬಂದರೂ ಕೂಡ ಅವುಗಳಿಗೆ ಒಂದು ಪರಿಹಾರ ಇರುತ್ತದೆ ಅಂತಕ್ಕಂಥ ವಿಚಾರವನ್ನು ಇಲ್ಲಿ ಬಹಳ ಸೊಗಸಾಗಿ ಉಲ್ಲೇಖಿಸಿದ್ದಾರೆ. ಇನ್ನು ಅದೇ ರೀತಿಯಾಗಿ ಒಂದು ಹುಲ್ಲು ಕಡ್ಡಿ ಒಂದು ಗಟ್ಟಿಯಾಗಿ ಇರ್ತಕ್ಕಂತಹ ಸ್ಟ್ರಾಂಗ್ ಆಗಿರ್ತಕ್ಕಂತಹ ಕಾಂಕ್ರೀಟದ ಸಿಮೆಂಟನ್ನು ಸೀಳ್ತಕ್ಕಂಥ ಒಂದು ಶಕ್ತಿ ಅದರಲ್ಲಿ ಅದೇ ಅಂತಕ್ಕಂಥದ್ದು ನೋಡ್ರಿ. ಬಹಳಷ್ಟು ಮೃದುವಾಗಿರ್ತಕ್ಕಂಥ ಒಂದು ಹುಲ್ಲು ಕಡ್ಡಿ ಗಟ್ಟಿಯಾಗಿರ್ತಕ್ಕಂಥ ಕಾಂಕ್ರೀಟನ್ನು ಸೀಳ್ತದೆ ಅಂತಕ್ಕಂದ್ರೆ ಅದರಲ್ಲಿ ಎಷ್ಟು ಒಂದು ವಿಪರ್ಯಾಸ ಅದ ಅಂತಕ್ಕಂಥ ನಿಸರ್ಗದಲ್ಲಿ ಇದು ಹೇಳ್ತದೆ. ಅದೇ ರೀತಿ ಒಳಗೆ ನನ್ನ ಮತ್ತೊಂದೇನು ಹೇಳಿದಂದ್ರೆ ಒಂದು ಗಿಡ ಅದ್ರ ಚಾಪ್ಟರ್ ಮುಗಿತಪ್ಪ ಅಂತಕ್ಕಂಥ 3 ತಿಂಗಳಲ್ಲಿ ಅದ್ರ ಕೆಲಸ ಮುಗೀತು, ಅದ್ರ ಸ್ಥಿತಿ ಮುಗೀತು, ಮತ್ತು 3 ತಿಂಗಳಲ್ಲಿ ಮರಳಿ ಅದು ವಸಂತ ಋತುವಿನಲ್ಲಿ ಮತ್ತೆ ಹೊಸ ರೂಪವನ್ನು ತಾಳ್ತಕ್ಕಂಥದ್ದು ಇಲ್ಲಿ ಬಹಳ ಸೊಗಸಾಗಿ ಉಲ್ಲೇಖಿಸಿದ್ದಾರೆ. ಅದೇ ರೀತಿಯಾಗಿ ನಾವು ಕೂಡ ಅನೇಕ ವಿಚಾರಗಳು, ಅನೇಕ ಕೆಟ್ಟಗಳು, ಘಟನೆಗಳು, ಸಮಸ್ಯೆಗಳು ಜೀವನದೊಳಗೆ ಬಂದರೆ ಅದೇ ಸ್ವಲ್ಪ ಸಮಯದ ಕಳೆದ್ರೆ ಅದೇ ಮತ್ತೆ ನಮ್ಗೆ ಬೇರೆ ತಿರುವನ್ನು, ಬೇರೆ ಒಂದು ಪರಿವರ್ತನೆಯನ್ನು ನಮಗೆ ನೀಡ್ತದೆ ಅಂತಕ್ಕಂಥ ವಿಚಾರವನ್ನು ಬಹಳ ಸೊಗಸಾಗಿ ಉಲ್ಲೇಖಿಸಿದ್ದಾರೆ. ಅದು ನಮ್ಮ ಜೀವನಕ್ಕೆ ನಾವು ಹೊಂದಿಸಿಕೊಳ್ಳಬೇಕಂತಕ್ಕಂಥದ್ದು. ಇನ್ನು ಮತ್ತೊಂದು ಹೇಳಿದ್ದಾರೆ ಇಲ್ಲಿ ಲಾಸ್ಟ್ ಪ್ಯಾಸೇಜ್ದಲ್ಲಿ ಒಂದು ಇರುವೆಗಳು, ಒಂದು ಸಣ್ಣ ಗಾತ್ರದ ಇರುವೆಗಳು ದೊಡ್ಡ ತಮ್ಮದಕ್ಕಿಂತ 10 ಪಟ್ಟು ವಜನ ಅಂದ್ರೆ ಗಾತ್ರ ಹೆಚ್ಚಿರ್ತಕ್ಕಂತಹ ಭಾರವಿದ್ದಂತಹ ಒಂದು ಪ್ರಾಣಿಯನ್ನು ಹೊತ್ತು ಮತ್ತೊಂದು ಕಡೆಗೆ ಒಯ್ತಕ್ಕಂಥ ವಿಚಾರಗಳನ್ನು ಬಹಳಷ್ಟು ಸೊಗಸಾಗಿ ಉಲ್ಲೇಖಿಸಿದ್ದಾರೆ. ಇನ್ನು ಜೇಡರ್ ಬಲೆ ಎಷ್ಟು ಮೃದುವಾಗಿದ್ದರೂ ಅನೇಕ ಕ್ರಿಮಿಗಳನ್ನು ಹಿಡಿತಕ್ಕಂಥ ಶಕ್ತಿ ಅದರಲ್ಲಿದೆ ಅಂತಕ್ಕಂಥದ್ದು. ಇನ್ನು ರೇನ್ಬೋ ಒಂದು ಕಾಮನ್ ಬಿಲ್ಲು ಆಕಾಶದಲ್ಲಿರ್ತಕ್ಕಂಥ ಸ್ಥಿತಿಯನ್ನು ಬದಲಾಯಿಸ್ತದೆ ಅಂತಕ್ಕಂಥದ್ದು. ಇನ್ನು ಒಂದು ಸಣ್ಣದಾದಂಥ ಜಲಬಿಂದು ಮುತ್ತು ಆಗ್ತದೆ ಅಂತ ಐಸ್ಟರ್ ಆಗ್ತದೆ ಅಂತಕ್ಕಂಥದ್ದು. ಅನೇಕ ಮೋಡಗಳು ಆಕಾಶದ ಒಂದು ರೂಪವನ್ನು ಬದಲಿಸ್ತವೆ ಅಂತಕ್ಕಂಥದ್ದು. ಇನ್ನು ಒಂದು ದೊಡ್ಡದಾದಂಥ ಗಿಡಕ್ಕೆ ಕುಣಿಯಲು ಸಣ್ಣದಾದಂಥ ನಾಜೂಕಾದಂಥ ಗಾಳಿ ಅದನ್ನು ಕುಣಿಯಲು ವರ್ತಿಸುತ್ತದೆ ಅಂತಕ್ಕಂಥ ಅನೇಕ ಬಹಳಷ್ಟು ವಿಚಾರಗಳನ್ನು ಇಲ್ಲಿ ನಿಸರ್ಗ ಒಂದು ವಿಜ್ಞಾನ, ಒಂದು ನಿಸರ್ಗ ಏನಪ್ಪ ರಸವಿದ್ಯೆ, ಹಾಗೆ ನಮ್ಮ ಜೀವನ ಕೂಡ ಒಂದು ರಸವಿದ್ಯೆ ಇದ್ದೆ. ಹಾಗೆ ಅನೇಕ ಸಮಸ್ಯೆಗಳು ಬರುತ್ತವೆ, ಮರುಕಳಿಸುತ್ತವೆ, ಅನೇಕ ವಿಚಾರಗಳು ಮತ್ತು ಸ್ವಲ್ಪ ಸಮಯದಲ್ಲಿ ಅವುಗಳನ್ನು ಬದಲಾಯಿಸ್ತವೆ ಅಂತಕ್ಕಂಥದ್ದು. ಅದಕ್ಕೆ ನಾವು ಜೀವನದಲ್ಲಿ ಯಾವುದೇ ಬದಲಾವಣೆಗಳಾದರೂ ಹೆದರದೆ ನಮ್ಮ ಜೀವನವನ್ನು ಮುಂದುವರಿಸಬೇಕು ಅಂತಕ್ಕಂಥ ಒಳ್ಳೆಯ ವಿಚಾರಗಳನ್ನು ಇಲ್ಲಿ ರಕ್ಷಾ ಭಾಡಿ ಅಂತಕ್ಕಂಥವ್ರು ಹೇಳಿದ್ದಾರೆ. ಥ್ಯಾಂಕ್ ಯು. If you like our video, please subscribe it and press the bell icon. It will help us to upload our future videos. And if you have comments, if you have any doubts, please comment on our YouTube channel. Thank you very much.